ಅಂತೂ ನಾನು ರಚಿಸುತ್ತಿರುವ ನಾಟಕ ಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಸತ್ಯಮೇ ಜಯಂತಿ ಎಂದು ಜಗಕ್ಕೆ ಸಾರುವ ಇಂದು ಓ ಶ್ರೀರಾಮಚಂದ್ರ ನನ್ನ ರಂಜನೆಯ ಕೈ ಸೆರೆ ಹಾಳು. ಶ್ರೀರಾಮ ಕಾಮಕ್ಕೆ ಕಣ್ಣಿಲ್ಲ, ಪ್ರೀತಿಗೆ ಮನ ಸೋತು ಮಾನವನ್ನೇ ಗಾಳಿಗೆ ತೂರಿಕೊಂಡು ಹೋಗಿಬಿಟ್ಟೆ. ಈ ರವಿ ರಾಜವರ್ಮರ ಎನೆದ ಪಂಚದ ಬೇಟೆ ನೀಡದೆ ಅಂಬರದ ಮೇಲೆ ಕುಳಿತು ನ್ಯಾಯದ ಸಿಂಬಾಲವನ್ನೇ ತೋರಿಸುವ ನಿನ್ನ ಕೈಗೆ ಕಬ್ಬಿಣದ ಸಲಾಕ್ಕೆ ತೊಡಿಸಿ ಆ ಶಾಂತಿಯನ್ನು ನಾನು ದಕ್ಕಿಸಿಕೊಳ್ಳದಿದ್ದರೆ ನಾನೇ ರವಿ ವರ್ಮನೇ ಅಲ್ಲ. ಇದೇನ್ ಪ್ರಿಯಕರ ಇಂತನಗೆ ವೆಲ್ಕಮ್ ಮಾಡ್ಯಾರಂದ್ರ ವೆಲ್ಕಮ್. ಈ ಸಾಹಸಕ್ಕೆ ನೀನೇ ರಾಣಿ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ನಗ್ತಾ ಇದ್ದೆ. ಅದಕ್ಕೆ ತಲೆಬರ ನೀಡಿ ನಾಟಕ ರಚಿಸಿದ ಕವಿಗಳು ನೀವೇ ಅಲ್ಲ. ಇದರಲ್ಲಿ ಕೇವಲ ನಟಿಸಿ ನಟನೆ ಮಾತ್ರ ನನ್ನದು ಅಲ್ವೇ? ಹೇಗಿದೆ ನನ್ನ ಕೃತಿ? ತುಂಬಾ ಚೆನ್ನಾಗಿದೆ. ಬಹಿರಂಗದಲ್ಲಿ ನಾವಿಬ್ರು ಅಣ್ಣ ತಂಗಿ, ಅಂತರಂಗದಲ್ಲಿ ಪ್ರೇಯಸಿ. ನಿಮ್ಮಂತವ್ರನ್ನ ಕೈ ಹಿಡಿಬೇಕಾದ್ರೆ ನಾನು ಯಾವ ಜನ್ಮದಲ್ಲಿ ಅದು ಏನು ಪುಣ್ಯ ಮಾಡಿದ್ನೋ ಏನೋ. ಮೊದಲಿನಿಂದ ಮಾತಿಗೆ ಏನಾದ್ರು ತುಂಬಾ ಭಯಗೊಂಡಿದ್ದೆ, ಆದ್ರೆ ಈಗ ನಾನು ಜೋಡಿ ಸಿಂಹಾಸನದ ರಾಣಿ. ಆಗಲ್ಲ ಪ್ರಿಯೇ, ಬೇಗನೆ ರಾಮನನ್ನು ಹೊರ ಹಾಕಿ ನನ್ನತ್ತ ಸಾಗಿದರೆ ಏಳು ಸಿಂಹಾಸನದ ರಾಣಿ ನೀನಾಗುವೆ. ಆ ಕಾಲ ತೀರಾ ಸಮೀಪ ಬಂದಿದೆ ನನ್ನ ರಾಜ. ಹಾಗಾದರೆ ಈ ಕೊಟ್ಟ ಮಾತಿನಲ್ಲಿ ನಿಷ್ಠೆಯಿಂದ ನಡೆದ ನೀನು ಎದಿಗಪ್ಪಿ ಗೀತೆ ಹಾಡು. ತಮ್ಮನಿಗೆ ತಕ್ಕಂತ ಕನ್ಯಾನಿ ಮಾನಿ ಅಂದ್ರೆ ನೀನೇ. ಹೇಗೆ ನಡೆದಿದೆ ನಾಟಕ? ತುಂಬಾ ಚೆನ್ನಾಗಿ ನಡೆದಿದೆ ನನ್ನ ನಾಟಕ. ಹಾಗಂತ ಮೊದಲು ಅವನ ತಲೆ ಕೆಡಿಸಿ ಆದಷ್ಟು ಬೇಗ ಆ ಶಾಂತಿಗೆ ಅವರಿಗೆ ಬರುವಂತೆ ಮಾಡು. ಆಗ ರಾಮಚಂದ್ರನ ಕಾಲಿಡಲೇಬೇಕು. ಹಾಗಾದ್ರೆ ಹಣಕ್ಕಾಗಿ ಈಗಲೇ ಬರುವಂತೆ ಮಾಡುತ್ತೇನೆ. ನಿಜವಾಗಲು ನೋಡ್ತಾ ಇರಿ. ಆ ರಾಮ ನನ್ನಲ್ಲಿ ಹಣಕ್ಕೆ ಬರುತ್ತಾನ? ಬಂದೇ ಬರ್ತಾನೆ. ಹಣ ಕೊಟ್ಟು ನಿಮ್ಮ ಸಾಧನೆ ಮಾಡ್ಕೊಳ್ಳಿ, ನಾನಿನ್ನು ಬರ್ತೇನೆ.
ಕಲಿಯುಗದ ಕಾರಣದ ಹೆಸರಿಟ್ಟುಕೊಂಡು ಆ ರಾಮನ ನಂತಲಿ ಹಣಕ್ಕೆ ಬಂದೇ ಬರಲಿ. ಆ ಹಣಕ್ಕಾಗಿ ಬಂದಲ್ಲಿ ಅವನ ಪ್ರಾಣ ತೆಗುತ್ತೇನೆ. ಆ ರಾಮನ ಹೆಣ ತಮ್ಮ ಹಿಂಗ ನೀ ಅನ್ಕೊಂಡೆ ಅಂದ್ರ ಕೆಡವಾಕತ್ತಿಲಿ ನಮ್ ದನಿಯಾರ ಋಣ. ಮೊದಲ ಶ್ಯಾಮ ಸುಂದರನ ಪ್ರಾಣ ತೆಗದ ಬಾ, ಬರೀ ನಮ್ ಮುಂದ ಹಾರಾಡ್ತಿ, ಬರೀ ಪ್ರಾಣ ತಗೋತಾನೆ ಯಾವುದು ಆಗೋಲ್ ನಿನ್ ಕೈಯಾಗ. ಆಗಲ್ಲ ಗುಮ್ಮಸ್ತ್ರಿ, ಆ ಸುಂದರ್ಗೆ ಸಪೋರ್ಟ್ ಆಗಿ ನಮ್ಮೊಂದಿಗೆ ಪೋಪಟ್ಟು ನಡೆಸಿದ ಆ ಬೀರನ ಹೆಣ ಮೊದಲೇ ಬೀಳಬೇಕು. ಆ ನಂತರ ಸುಂದರನ ಹೆಣ ತನ್ನಿಂದ ತಾನೇ ಬೀಳುತ್ತೆ. ಇಲ್ಲ ಗಿರಿಧರ, ಇಲ್ಲ. ಒಂದು ವಾರದೊಳಗೆ ನಾನು ಎಮ್ಮೆಲೆ ಪಟ್ಟು ಹತ್ತಬೇಕು. ಅಷ್ಟರೊಳಗೆ ತಯಾರಿಸಿರುವುದಾಗಿ ಅವನು ಎಮ್ಮೆಲೆ ಹಾಕಿ ಬಿಡುತ್ತಾನೆ. ಹಾಗೇನು ಮಾಡುವುದು? ಮೊದಲು ಆ ಸುಂದರನ ಕಣ್ತುಂಬ ನೋಡಲೇಬೇಕು. ಅವಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ, ಶಾಂತಿ ಇಲ್ಲ. ಆಯ್ತು ನನ್ನೋಡಿಯಾ, ಆಯ್ತು. ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುವುದಕ್ಕಾಗೇ ನಿಮ್ಮ ಬಲಗೈ ಬಂಟಾಗಿದ್ದೇನೆ. ಇಡೀ ಸೆಂಟ್ರಲ್ಲಿ ನನ್ನ ಕಂಟ್ರೋಲ್ನಾಗಿರುವಾಗ ಒಬ್ಬ ಜೆಂಟಲ್ಮೆನ್ ನಿಮ್ಮವರಿಯ ಚೇ ಸಾಧ್ಯವಿಲ್ಲ. ಅಬ್ಬರದಿಂದ ಪ್ರಜಾದ ನಡೆಸಿದ ಆ ಕೋಪದ ಕ್ವಾಣವನ್ನು ಈ ನಿಮ್ಮ ಎಲ್ಲರ ಮುಂದೆ ಬಲಿ ಮಾಡಿ ಬಿಡುತ್ತೇನೆ. ಇದಕ್ಕೂ ಬರೀ ಕೇವಲ 5 ನಿಮಿಷ ಕೊಡು, ಬರುತ್ತೇನೆ. ಆ ನಂತರ ಇವ್ರೇ ರೇಪ ಹುಲ್ ಕಡ್ಡಿ ನನ್ನ ಮಕ್ಕಳ ಯಾರಲ್ಲ? ಅವ ರೇ ಬೀರ ರಾಮಚಂದ್ರ ರೇ. ಅವ್ರಿಗೆ ಸರಕ್ ಅಂತೇಳಿ ಇಲಿ ಬಲಿ ಹಾಕಿ ಹೊರಕ್ ಅಂತೇಳಿ ಅವ್ ಮಡ್ಡಿ ಹೊಲಕ್ಕೆ ಹೋಗಿರ್ಬೇಕು, ಇವ್ ಅಂತೇಳಿಗಿಂದ ದಾರಿ ಹಿಡಿದಿರ್ಬೇಕು. ಹಂಗ ಮಾಡಿಬಿಡು, ಪ್ಲಾನ್ ಮಾಡ್ತಾರೆ. ದನಿಯಾರ ಹೊತ್ತು ತಂದೆ ನೋಡ್ರಿ, 12 ವರ್ಷದ ಪಟ್ಟದ ಕ್ವಾಣವನ. ಬೇಗ ಕಟ್ಟಿ ಹಾಕು, ಮೆಟ್ಟಿ ಶೀಲವೇನ. ರಾಜ, ನಾನೇನು ತಪ್ಪು ಮಾಡೀನಿ? ನನ್ನ ಯಾಕೆ ಕಟ್ಟಿ ಕೈ ಬಿಡು. ನಿನ್ನನ್ನು ಹಾಗೆ ಬಿಡಬೇಕಂತ ಕಟ್ಟಿ ಹಾಕಿಲ್ಲ ಸುಂದರ್. ನಾನು ದಿಟ್ಟ ರಾಜನ ವಿರೋಧ ನಾಮಪತ್ರ ಸಲ್ಲಿಸಲಿಕ್ಕೆ ನಿನ್ನನ್ನು ಕೊಲ್ಲಬೇಕಂತ ಕಟ್ಟಿ ಹಾಕಿರುವೆ. ಗಿರಿಧರ, ನನ್ನ ಮನಸ್ಸಿಗೆ ತಕ್ಕಂತೆ ಈ ಬೇಟೆಯನ್ನು ಈ ಪ್ರಾಣದ ಜೊತೆ ಆಟ ಆಡುತ್ತೇನೆ ಮಾಡಿ ನೋಡ್ತಾ ಇರು. ನಿಮ್ಮಂತರ ಹಿಂದೆ ಇಂಥ ಬಂಡ ರಾಜಕೀಯ ಪ್ರಾಣ ಹೋಗುದು ಅಂದರೆ ನನಗೆ ತುಂಬಾ ಇಷ್ಟ. ಬಂಡ ರಾಜಕೀಯ ಬಂಡ ರಾಜಕೀಯದ ಪ್ರಾಣ ಹೋಗುದು ಅಂದರೆ ನನಗೆ ತುಂಬಾ ಇಷ್ಟ. ನಾನು ಕಷ್ಟಪಟ್ಟು ಹೊತ್ತುಕೊಂಡು ಬಂದು ನಾನು ಹೊಡಿಬೇಕಂದ ಭೇಟಿನೇ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೆ. ನಿಮ್ಮ ಕೈ ಯಾರ ಕೊಟ್ಟಿದ್ನಿ? ಕೈ ಯಾರ ಕೊಡಿದು ನೋಡಕ್ಕೆ ನೋಡ್ದಾರ ಬಾ ಮೇಲೆ ಹೋಗುನು ಬಾ. ರಾಜಕಾರಣಿ ಟಿಕೆಟ್ ಕೊಡೋಣಂದ್ರಿ ಅದ್ರ ವಿರೋಧ ನಿಂತಾನಂದ್ರಿ ಇವನು. ನಾವು 34 ಪೀಸ್ ಆಗೋನ್ ಕಸ ಕಡ್ದು ಬಿಡ್ರಿ ಇವನ. ಶ್ಯಾಮ, ಮರ್ಯಾದೆಯಿಂದ ನನಗೆ ನಾಮಪತ್ರ ವಾಪಸ್ ಬರ್ತು. ನಿನ್ನ ದೇವ್ರು ಆಶೆ ಬಿಡಲು. ರಾಜ, ಪ್ರಾಣಕ್ಕೆ ಹೆದರಿ ನಿನಗೆ ಅವಕಾಶ ಮಾಡಿಕೊಡುವಂತ ಪುಂಡನಲ್ಲ ಈ ಸುಂದರ್.
ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನತೆ ಹಾಕಿದೆ. ಅದನ್ನು ಮೀರಿ ಈ ನಾಡಿಗೆ ಹುಲಿ ಎನಿಸಿಕೊಂಡಿರುವ ನನ್ನ ಮೇಲೆ ನೀನು ಕೈ ಮಾಡಿದರೆ ನಿನ್ನ ಪ್ರಾಣ ತೆಗೆಯದೆ ನಾನು ಬಿಡಲಾರೆ. ಹೇಯ್ ಗುಟುಕು ನೀರಿಗೆ ಸಹ ಗತಿ ಇಲ್ಲದೆ ಬೆಚ್ಚ ಸಾಯಲು ನಿಂತಿರುವ ನನ್ನನ್ನು ಪ್ರಾಣ ತೆಗೆದಲ್ಲ ಕೊನೆ. ನಿನ್ನ ರಾಜಕೀಯ ಅಂತಿಮವಾಗಿ ಗಳಿಸುವುದಕ್ಕಾಗಿ ನಿನ್ನ ಕಟ್ಟಿ ಹಾಕಿದ್ದು. ಕಟ್ಟಿ ಹಾಕಿದ್ರು ನಾನು ನನ್ನ ಹಠ ಬಿಡುವುದಿಲ್ಲ. ನೀವೀಗ ಇದಾಟ ಹಾಡ್ತಾರೆ ಹಿಡಿದರೆ ಘಟ ಉರುಳುವುದು ಖಂಡಿತ. ಗಿರಿಧರ, ನೀನು ಹೊತ್ತು ತಂದು ಈ ಪಾಪಿಯ ಕೈಯಲ್ಲಿ ಸಿಲುಕಿಸಿದ ನೀನು ಮನುಷ್ಯನ ಅಥವಾ ಇಲ್ಲ ರಾಕ್ಷಸನ? ಪಾಪಿಯ ಮರಣ ಪಾಪಿಯ ಕೈಯಲ್ಲಿ ಹೋಗಬೇಕು. ಆ ಪಾಪಿಯ ರಕ್ತ ನನ್ನ ಕೈಗೆ ಹತ್ತಬಾರದಂತೆ ಇವನ ಕೈಯಲ್ಲಿ ಕೊಟ್ಟಿದ್ದು. ಮಿಸ್ಟರ್ ಸುಂದರ್, ನೀನು ರಾಜಕೀಯ ದರ್ಬಾರದಲ್ಲಿ ನೀನು ಮಾಡಿದ್ದು ಒಂದೇ ಎರಡೇ ಕೆಲಸ. ಇವನ್ನ ಎಲ್ಲ ಇಲ್ಲಿ ಕುಳಿತು ಸಮಾಜಕ್ಕೆ ಹೇಳಿದರೆ, ಇಲ್ಲಿ ಕುಳಿತು ಗರಿತರೆ ನಿನ್ನ ಕೊರಳಿಗೆ ಚಪ್ಪಲ ಹಾರ ಹಾಕುತ್ತಾರೆ. ನಿನ್ನ ಮುಪ್ಪಾದ ಶರೀರವನ್ನು ಜಜ್ಜಿ ಹರಿದು ಬಿಡುತ್ತಾರೆ. ಈ ರಾಜವರ್ಮ ಎಂತವನೆಂಬುದು ನಿನಗೆ ಗೊತ್ತಾ? ನನಗೆ ಚೆನ್ನಾಗಿ ಗೊತ್ತು ಮಾಡಿಕೊಳ್ಳಿ. ಈ ಹುಲಿಗಳಿಗೆ ನ್ಯಾಯ ಹಚ್ಚಿದ್ದೇನೆ. ಈ ಕಣದಲ್ಲಿ ಹುಲಿಯ ಬೋಲಿಗೆ ನಿರ್ನಾಮಿ ಮಾಡಬೇಕಂತೆ ಪಣ ತೊಟ್ಟು ನಾನು ಕಾಳಿ ಊದಿದ್ದೇನೆ. ನಾನು ಒಲಿದರೆ ಗಿರಿಧರ, ಮುಣದರೆ ಯಮ ಕಿಂಕಾರ. ಮಿಸ್ಟರ್ ರಾಜವರ್ಮ, ನೀನು MLA ಆಗಿ ಮುಖ್ಯಮಂತ್ರಿ ಆಗಬೇಕನ್ನೋ ಆಸೆ ಇದೆ ತಾನೇ? ಆ ಆಸೆ ಇಟ್ಟುಕೊಂಡು ಈ ಕಾರ್ಯ ನಿರ್ವಹಿಸಿತು. ಹಾಗಾದರೆ ಬೇಗ ಮುಗಿಸು ಇವನ ಋಣ. ಗಿರ್ಧರ್, ಸುಂದರ, ಮುಗಿಯಿತು ನಿನ್ನ ಆಯುಷ್ಯ. ರೈವರ್ಮ, ಬೇಗ ತಗ್ಗಿನಲ್ಲಿ ಬಿಸಾಕಿಬಿಡು. ಈ ವಿಷಯವನ್ನು ಯಾರಿಗೆ ತಿಳಿಯಬಾರದು. ಆಯ್ತನ ಗಿರ್ಧರ, ಏನದು ಫೋಟೋ ಛಾಯೆ? ನಿಮಗೆ ಯಾಕೆ ಆದ ಭಯ? ರವಿ ವರ್ಮಾ ಹಾಗಲ್ಲ. 34 ಕೇಸಿನ ರಾಜ ಯಾರಂತ ಕೇಳಿದ್ದಾರೆ. ಈ ಫೋಟೋ ತೋರಿಸಿ ನಿಮ್ಮನ್ನ ನಿರ್ದೋಷಿ ಅಂತೆ, ಅದಕ್ಕೆ ಈ ಫೋಟೋ ಹೊಡ್ಕೊಂಡಿದ್ದೆ. ನಿಮಗೆ ಏಕೆ ಆ ಭೀತಿ? ನಾನು ಇದ್ದಿದ್ದೇನೆ. ಎಂಥದ ಚಾಣಾಕ್ಷತೆ ಇರೋದು. ಅಂದಾಗ ನೀವು ಈ ಭಾಗದ MLA ಆಗಿಬಿಟ್ರಿ. ನಮಸ್ಕಾರ ಧನಿಕರಿಗೆ. ಹೋ ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ತಾವ ಬಂದ ವಿಷಯ ನಮ್ಮಿಂದ ಒಂದು 10,000 ಹಣ ಬೇಕಾಗಿತ್ತು. ತಡ್ರಿ ಧನ್ಯಾರ, ಅವ ನಮ್ಮ ಇಲೆಕ್ಷನ್ಕ ಪ್ರಚಾರ ಅಂತೇಳಿ ಜಾಲ್ಯಾನ ಮಂದಿಗೆ ರಗಡ್ ರೊಕ್ಕ ಹಂಚಾಕತ್ತಾನ್ರಿ. ಅದಕ್ರಿ ಅವಂಗಟ್ಟ ಹೆಚ್ಚಿಗೆನ ಕೊಟ್ಟು ಬಿಡ್ರಿ. ಅಂದಾಗ ಈ ಸಲ ನೀವೇ MLA ಆಗೋದು ಗ್ಯಾರಂಟಿ. ಹಾಗಂತ ತೆಗೆದುಕೊಡಿ 20,000 ಹಣವನ್ನು. ಇಷ್ಟನ್ನು ನಾನೇನು ಮಾಡಲಿ? ಇಲೆಕ್ಷನ್ ಅಂದ್ಮೇಲೆ ಖರ್ಚು ಬೇಕಾಗುತ್ತೆ. ತಗೊಳ್ಳಿ. ಛೇ, ನನ್ನ ಪಾರ್ಟಿಗೆಲ್ಲ ನಾನೇ ಸ್ವಂತ ಖರ್ಚು ಮಾಡಿ ಜಾಹೀರಾತು ನಾನೇ ಪ್ರಕಟಿಸಿ
15 ಗಾಡಿ ಸಹಿತ ನಾನು ನೆಮಿಸಿ ಬಂದಿದ್ದೇನೆ. ಇದಕ್ಕೆಲ್ಲ ಬಾಸ್ ನನ್ನ ರಂಜನಾ. ನಾನೇನು ಖರ್ಚು ಮಾಡಿದ ನನ್ನ ಬೀಗರಲ್ಲಿವೆ ಅದೆಲ್ಲ ಇರಲಿ, ಬೇರೆ ವಿಷಯ 10,000 ಹಣ ಬೇಕಾಗಿತ್ತು, ಅಷ್ಟೇ ಕೊಡಿ. ಎಲೆಕ್ಷನ್ ಅಂದ್ಮೇಲೆ ಈ 10 ಜೊತೆಗೆ ಆ 10 ತಗೊಳ್ಳಿ. ರಾಮಚಂದ್ರ, ನಮ್ಮ ಸಾವುಕಾರ್ಗ ಅಂದ್ರ ರೊಕ್ಕದ ಒಟ್ಟ ಲೆಕ್ಕ ಬಾಕಿನ ಇಲ್ಲ. ಹ್ಯಾಂಗ್ ಕೊಟ್ಟಿರ್ತಾರ ಹಂಗ ಸರಳ ಜನರಿಗೆ ಹಂಚ ಕಲ್ಕೋ. ಯಾಕ 10,000 ನೀ ತಿಂದು 10,000 ಜನರಿಗೆ ಕೊಡಬೇಡ. ನನಗೊಂದು 500 ಕೊಡ್ತಿದ್ರ ಕೊಡಪ್ಪ, ಇದ್ರ ತಿಳಿದ್ರ ಇರ್ಲಿಲ್ಲ ಅಂದ್ರೆ ಅಷ್ಟು ಕಿಶದಾಗ ಇಟ್ಕೊಂಡು ಹೋಗಪ್ಪ ಮನಿಗೆ. ನಾನು ಬರುತ್ತೇನೆ. ಹೋಗು ರಾಮಚಂದ್ರ, ಹೋಗ. ಹೋಗು ಹೋಗು ರಾಮಚಂದ್ರ, ಹೋಗು. ಬರಬೇಕು ರಾಮಚಂದ್ರ, ಬರಬೇಕು. ನಾನು ನಿನಗೆ ಕೊಟ್ಟಿದ್ದು 20,000 ನಿನ್ನ ಮನೆತನಕ್ಕಲ್ಲ, ನಿನ್ನ ಮಶಾನದ ಯಾತ್ರೆಗೆ. ಧನ್ಯಾರ, ಆ ಮುಂದ ರಂಜನಾನ್ ಜಾತ್ರೆ ಹೆಂಗ್ ಮಾಡಿಸ್ಬೇಕು ಅನ್ನೋದು ನನಗೆ ಗೊತ್ತಾಯ್ತ್ರಿ. ಕಾರ್ಗಡೆ ಹಿಂದೆ ಡಿಕ್ಕಿಯಾಗ ಹಾಕೊಂಡು ಹೋಗ್ಬಿಡೋಣ್ರಿ ಮುಳ್ಳೂರ್ ಚಡಾವಕ್ಕ. ಬನ್ನಿ ಬನ್ನಿ, ಮುಂದೆ ಏನಂತ ವಿಚಾರಿಸೋಣ. ಹೆಣ್ಣಿಗಾಗಿ ಮುಕ್ಕನ್ನು ಕೂಡ ಮನಸ್ಸೋತಿರುವ ಈ ಸೃಷ್ಟಿಯ ಯುಗದಲ್ಲಿ ಹೆಣ್ಣಿನ ಮೇಲೆ ಯಾರಾದರೂ ದೃಷ್ಟಿ ಬೀರ್ಬೋದು. ಅಷ್ಟಗಜ ಶಕ್ತಿಯನ್ನು ಹೊಂದಿ ದುಷ್ಟರ ದಮನ ಮಾಡಲು ಯಮನಾಗಿ ನಿಂತಿರುವ ಬೀರ ಎಂಥ ಶೂರ, ಎಂಥ ಧೀರ. ಸೂರ್ಯನಿನ್ನ ತಾಯಿಯಾನಿಗೂ ಚಂದ್ರನಿನ್ನ ತಂದೆಯಾನಿಗೂ ನನ್ನ ಮಮ್ಮಿರಳಿಯಾನಿಗೂ ಪೋಲಿಗಳು, ಪೋಲಿಗಳು. ಅಕ್ಕ, ಏನಿದೆಲ್ಲ ನಿನ್ನ ಸಂಗೀತ ನಾಟ್ಯ? ಈ ನಿನ್ನ ಪದ ಕೇಳಿ ಪಶು ಪಕ್ಷಿಗಳು ತಲೆ ಅಲ್ಲಾಡಿಸುತ್ತವೆ. ಬಾ ವೀರೇಶ, ಆ ಕಲೆ ನಿನ್ನಲ್ಲಿ ಇದೆ ಅಂತ ನಾನು ಇಲ್ಲಿ ನಿನ್ನೆ ನೀರು ನಿಂತಿದ್ದು. ಬಿಸಿಲಿಂದ ಬಾಯಾರಿ ಬಂದಿರಬೇಕು. ಮೊದಲು ನೀರನ್ನು ಕುಡಿದು ನಿನ್ನ ಬಾಯಾರಿಕೆ ಈಡೇರಿಸಿಕೊಳ್ಳು. ಅಬ್ಬಾ, ಎಂತ ತೃಪ್ತಿ ಆಯ್ತು ಮನಕ್ಕೆ. ಬರೀ ನೀರನ್ನು ಕುಡಿದುಕೊಂಡು ತೃಪ್ತಿ ಪಡಿಸಿಕೊಂಡ್ರೆ ಹೇಗೆ? ಕಾಮದ ದಾಹ ಇಂದ ಕುಸಿದು ಅರಳಿದ ಈ ಪುಷ್ಪಕ್ಕೆ ನೀನೊಮ್ಮೆ ದುಂಬಿಯಾಗಿ ಸುಗಂಧವನ್ನು ಹೀರಿದ್ರೆ ಆಗ ತೃಪ್ತಿ ಪಡಬಹುದು. ಅಕ್ಕ, ಬರೇ ಮಾತುಗಳೆಲ್ಲ ಮೌನ ಆಗ್ತಾ ಹೋದ್ರೆ ನಿನ್ನ ಬಾಳೆಲ್ಲ ಶೂನ್ಯವಾಗಿ ಹೋಗ್ತಾ ಇದೆ. ಇದಕ್ಕೆ ಕಾರಣ ಅಕ್ಕ ಎನ್ನುವ ಪದಕ್ಕೆ ಗೋಲಿ ಹಾಕಿ ಗೇಲಿ ಮಾಡಿದ್ರೆ ನನ್ನೊಂದಿಗೆ ಸರಸ ಮಾಡಿ ಲಾಲಿ ಹಾಡಿದ್ರೆ ಬಂಗಾರದ ತೂಗು ಉಯ್ಯಾಲೆಯಲ್ಲಿ ಮಲಗ್ತೀಯ ಏನ? ಅಕ್ಕ, ಅಕ್ಕನಿಗೆ ಸಮತಿಯಾಗಿ ಮಾಮನಿಗೆ ಮಡದಿಯಾಗಿ ಈ ಬೀರನ ಬಾಳಿಗೆ ಹೆತ್ತ ತಾಯಿಯಾದ ನೀನು ನನ್ನ ಮೇಲೆ ಕಾಮದ ಕಣ್ಣೀರರಿಸಿದ್ಯಾ? ಚಾಂಡಾಳಿ, ನೀನು ಹೆಣ್ಣಲ್ಲ, ಹೆಮ್ಮಾರಿ. ರಾಕ್ಷಸಿ ಅಂತೀಯಾ? ಅನ್ನು ಅಂದ್ರೇನು ತಪ್ಪಿಲ್ಲ. ನೋಡು, ಕಾಮದ ಕಲೆ ಕಪ್ಪಾದ್ರೂ ಪ್ರೇಮದ ಬೆಲೆ ಎಂದೂ ಮುಪ್ಪಾಗದು. ನೋಡಿ ವೀರೇಶ್, ನಾನು ನಿನ್ನ ಮೇಲೆ ಮನಸ್ಸು ಮಾಡಿ ಹುಚ್ಚಿಯಾಗಿ ನಿನ್ನನ್ನು ಮೆಚ್ಚಿಕೊಂಡು ಯಜಮಾನರ ಕೈ ಹಿಡಿದು ಈ ಮನೆಗೆ ಬಂದಿದ್ದು. ರಂಜನಾ, ಬಾ ರಂಜನಾ ಬಾ, ಐ ಲವ್ ಯು ಅಂತ ಹೇಳುವ ಬೀರಲ್ಲ ಇವನು. ಯಜಮಾನರ ಕೈ ಹಿಡಿದು ಹುಚ್ಚಳಾದನು ಕಿಚ್ಚು ತುಂಬಿಕೊಂಡು ಇನ್ನೊಂದು ಸಾರಿ ನಾ ಮೆಚ್ಚಿದವನೇ ಎಂದು ನುಡಿದರೆ ನಿನ್ನನ್ನು ಮತ್ತೆಯಿಂದ ಮಾತನಾಡಿಸಬೇಕಾಗಿದೆ. ಎಚ್ಚರ ವೀರೇಶ,
ನನ್ನ ಮಾತಿಗೆ ನಿಚ್ಚಳಿಸದೆ ಉಚ್ಚರಿಸದೆ ಹೋದ್ರೆ ನಿನ್ನ ದೇಹಕ್ಕೆ ನೀನೇ ನಿನ್ನ ಕೈಯಾರೆ ಬೆಂಕಿ ಹಚ್ಕೊಂಡು ನನ್ನಿಂದ ಸಾಯಬೇಕಾಗುತ್ತದೆ. ಅದೆಲ್ಲ ಬೇಡ ಬೀರೇಶ್. ಬಾ ನೋಡಿ, ಕಾಮ ದಾಹದಿಂದ ಮದುವೆಯಲ್ಲಿ ನಿಂತಿರುವ ನನಗೆ ನನ್ನನ್ನು ಒಮ್ಮೆ ತೃಪ್ತಿಪಡಿಸಬಾರದೆ? ಆ ಪರ ಹೆಣ್ಣಿನ ಮೈ ಮುಟ್ಟದ ಈ ದಿಟ್ಟ ಬೀರನ ಮೇಲೇರಿ ನೀನೇ ಬರುವ್ಯಾ? ಹೇಸಿ ಹೆಣ್ಣೆ, ನಿನ್ನಂತ ಹೇಸಿ ಹೆಣ್ಣಿಗೆ ಇದೇ ಸಾಕ್ಷಿ. ಕಾಪಾಡಿ. ಅಕ್ಕನ ಮೇಲೆ ನನ್ನ ಆಕ್ರೋಶ. ಬರ್ರಿ, ಹೋಯ್ತ್ರಿ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತ್ರಿ. ನೀವು ಸರಿಯಾದ ಸಮಯಕ್ಕೆ ಬರ್ದೇ ಹೋಗಿದ್ರೆ ಇವನಿಗೆ ಅಕ್ಕನಾದ ನಾನು ಇವನ ಅರ್ಧಂಗಿ ಆಗ್ಬಿಡ್ತಿದ್ದೀರಿ. ಹೌದೇನೋ ಚಂಡಲ, ಇವಳೊಬ್ಬಳು ನನ್ನ ಅಕ್ಕ ಅಂತ ನಾನು ಎಷ್ಟು ಸಾರಿ ತಿಳಿಸಿ ಹೇಳಿದರು. ಇವಳ ಮೇಲೆ ಕೈ ಮಾಡಿದಲ್ಲದೆ ಈಗ ಬಲಕ್ತರಕ್ಕೆ ಕೈ ಹಾಕಿದೀಯಾ ನೀಚ? ನಿನ್ನ ಜೀವಂತ ಹೊಡೆ ಮಾಮ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರೆಗೂ ಹೊಡೆ. ಆದರೆ ಇವಳ ಮೇಲೆ ಕಣ್ಣು ಹಾಕಿದ ಕಾಮಕ ನಾನಲ್ಲ ಮಮ್ಮ, ನಾನಲ್ಲ. ಬೇಗ ನನ್ನ ಮಾತನ್ನು ನಂಬು ಮಮ್ಮ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಇನ್ನು ಮುಂದೆ ನಿನ್ನ ಪಾದ ಮುಟ್ಟು ಯೋಗ್ಯತೆ ನಿನಗೆಲ್ಲಿದೆ? ನೀನು ಹುಂಡ ಮನೆಗೆ ದ್ರೋಹಿಗೋ ಬಾಂಡ. ನಿನ್ನನ್ನು ತುಂಡು ತುಂಡ ಕತ್ತರಿಸಿ ಹಾಕಿದ್ರು ನನ್ನ ಮನಸ್ಸಿಗೆ ತೃಪ್ತಿನೇ ಇಲ್ಲ. ನನ್ನ ಪ್ರಾಣವನ್ನು ತೆಗೆದು ಬಿಡು ಮಮ್ಮ, ಸಂತೋಷವಾಗಿ ಸಾಯುತ್ತೇನೆ. ಆದರೆ ಇವಳ ಮೇಲೆ ಕಣ್ಣು ಹಾಕಿದ ಕಾಮುಕ ನಾನಲ್ಲ ಮಮ್ಮ, ನಾನಲ್ಲ. ಬೇಗ ನನ್ನ ಮಾತು ನಂಬು ಮಮ್ಮ, ನಂಬು. ಈ ರಂಡೆಯ ಚೆಂಡನ್ನು ಕಳೆದು ನಿನ್ನ ಕೀರ್ತಿ ಗಳಿಸಿಕೋ ಮಮ್ಮ, ನಿನ್ನ ಕೀರ್ತಿ ಗಳಿಸಿಕೋ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ ಮಮ್ಮ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ. ಸಾಧ್ಯವಿಲ್ಲ. ಆ ರಾಮದೂತ ಹನುಮನ ಶಕ್ತಿಗೆ ಹೆಸರಿಗೆ ಕಸ ಹಾಕುವ ಚಾಂಡಾಲ ನೀನು. ಅಕ್ಕನೆಂಬ ಪದ ಮೆರ್ತು ಈ ರಂಜನಿಗೆ ಕಣ್ಣು ಹಾಕಿದೆ. ಅದ ನಿನ್ನ ಅಕ್ಕನ ಶಾಂತಿ ಮೈ ಮುಟ್ಟಿ ನಿನ್ನ ಕಾಮದ ಪಿತ್ರ ಹಿಂಗರಿಸಬೇಕಿತ್ತಲೇ ನಾಯ್ಲಾಕ. ಮಾಮ, ಇದೇ ಮಾತನ್ನು ಬೇರೆ ಅವನಾರದು ನುಡಿದಿದ್ದರೆ ಅವನನ್ನು ಇಷ್ಟೊತ್ತಿಗೆ ಕಡಿದು ನಸುಬಿ ರಕ್ತ ಕುಡಿದು ಬಿಡ್ತಿದ್ದೆ. ಆದರೆ ತುತ್ತು ಅನ್ನ ಹಾಕಿ ಜೋಪಾನಗೈದ ನನ್ನ ಮಾವ ದಾರಿ ತಪ್ಪಿ ನಡೆದಿದ್ದಾನೆ ಅಂತ ಸಂಬಂಧ ಬಿಡುತ್ತೇನೆ. ಇಷ್ಟೇ ಯಾಕೆ? ಇದೇ ಮಾತನ್ನು ನೀನು ಇನ್ನೊಂದು ಸಾರಿ ನುಡಿದ್ದೆ ಆದರೆ ಆ ನಿನ್ನ ನುಡಿದಂತ ನಾಲಿಗೆಯನ್ನು ಕಡಿದು ಹಾಕಿ ನನ್ನ ಹಡೆದಂತ ಮಾರ್ಕೆಸರು ಹಿಡಿದು ಅವರಿಗೆ ಅರ್ಪಿಸಿ ಬಿಡುತ್ತಾನೆ. ನನ್ನ ಮೇಲೆ ಕೈ ಮಾಡಿದ ದಾಟು ಮೊದಲು ನನ್ನ ಮನೆಯಿಂದ ಆಚೆ. ಮನೆ ಇವನೇ ನನ್ನ ಅಂಗ ರಕ್ಷಕನೆಂದು ತುತ್ತು ಅನ್ನ ಹಾಕಿ ಜೋಪಾನಗೈದ ಒಡೆಯನ ಮನೆ. ಇಲ್ಲಿವರೆಗೆ ನಾಡಿಗೆ ನಾಡೇ ನಕ್ಕು ನಲಿಯುತ್ತಿತ್ತು, ಹರುಷದಿಂದ ಹೊಗಳಿ ಹರುಸುತ್ತಿತ್ತು. ಆದರೆ ಈ ಕುಲಗೆಟ್ಟ ರಾಕ್ಷಸ ಕೈ ಹಿಡಿದು ನಿನ್ನ ಗೌರವವನ್ನು ನೀನೇ ಮಾರಿಕೊಂಡು ದುರ್ದೇವಿ ನೀನಾಗಬೇಡ ಮಮ್ಮ, ನೀನಾಗಬೇಡ. ಬೇಗ ಈ ರಂಡೆಯ ಚೆಂಡನ್ನು ಕಡಿದು ನಿನ್ನ ಕೀರ್ತಿ ಗಳಿಸಿಕೋ ಮಾವ, ನಿನ್ನ ಕೀರ್ತಿ ಗಳಿಸಿಕೋ. ಇದರಲ್ಲಿ ಮೋಸವಿದೆ ಮಮ್ಮ, ಮೋಸವಿದೆ. ನನ್ನ ಮಾತು ನಂಬು ಮಮ್ಮ, ನಿನ್ನ ಕಾಲಿಗೆ ಬೆದ್ದು ಬೇಡಿಕೊಳ್ತೀನಿ. ಬಡ ಯಾಕೆ ಸ್ವಾಮಿ ಬೀರೇಶನ್ಗೆ ಇಂಥ ಶಿಕ್ಷೆ? ಹೆಚ್ಚಿಗೆ ಮಾತು ಬೇಯಿಸಿ ಈ ನನ್ನ ಪ್ರಶ್ನೆಗೆ ಉತ್ತರ ಕೇಳುವ ಮುನ್ವೆ ಈ ನಿನ್ನ ತಮ್ಮನನ್ನ ಕಟ್ಟಿಕೊಂಡು ಹೊರಗೆ ಹೋಗ್ತು, ಇಲ್ಲ ಹೊತ್ತ ಹೊರಗಾಕಿ ನನ್ನೊಂದಿಗೆ ಇರ್ತೀಯೋ? ಯಾಕೆ ಸ್ವಾಮಿ ಈ ರೀತಿ ಮಾತಾಡ್ತಾ ಇದ್ದೀರಾ ನೀವು? ಅಲ್ರಿ, ನನ್ನ ತಮ್ಮ ಎಂತನು ಎಂಬುದು ನಿಮ್ಗೆ ಗೊತ್ತಿಲ್ವಾ? ಮೇಲಾಗಿ ಇವನಿಗೆ ಯಾಕಿಂತ ಪರಿಸ್ಥಿತಿ, ನಿಮಗೆ ಯಾಕಿಂತ ರೋಷ? ರೋಷವಲ್ಲ ಶಾಂತ, ನಿನ್ನ ತಮ್ಮ ನನ್ನ ಬಾಳಿಗೆ ಹಾಕಿದ ವಿಷ. ಅಂತ ಕೆಲಸವಾದ್ರೂ ಏನ್ ಮಾಡ್ದನ್ರಿ ನನ್ನ ತಮ್ಮ? ಅಕ್ಕ, ಈ ನಿನ್ನ ತಮ್ಮ ಚೊಕ್ಕ ಚಿನ್ನವೆಂದು ಸದಾ ಹೇಳ್ತಿರುವ ನೀನು ನನ್ನ ಮೇಲೆ ಸಂಸವೇ?
ಹಾವಿಗೆ ಹಾಲೆರೆದರು ತನ್ನ ವಿಷ ಬೇಡದೆಂಬಂತೆ ವಿಷ ಸರ್ಪಿಣಿ ತನ್ನ ಪ್ರೇಮದ ವಿಲಾಸಕ್ಕೆ ಬಯಸಿ ದಾರ್ಯ ಕಟ್ಟಿದಳು. ದಾರ್ಯ ಕಟ್ಟಿದ ಇವರ ರಟ್ಟೆಯನ್ನೇ ಕಿತ್ತೆಸೆದು ಇವಳ ಕುತ್ತಿಗೆ ಕೈ ಕೊಟ್ಟು ಬುದ್ಧಿ ಕಲಿಸುವುದರಷ್ಟರಲ್ಲಿ ಮಾಮ ಬಂದು ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಮಾಡಿಕೊಂಡು ಈ ಚಾಂಡಾಲಿಯ ಮಾತಿಗೆ ಬೆಲೆ ಕೊಟ್ಟು ನನಗೆ ಈ ಶಿಕ್ಷೆ ಕೊಡುತ್ತಿದ್ದಾನಮ್ಮ. ಈ ನನ್ನ ಮಾತು ಸತ್ಯಕ್ಕ ಸತ್ಯ. ಸ್ವಾಮಿ, ತಮ್ಮನ ಕರೆಸಿಗೆ ಬಣ್ಣ ಬಾಸು ಹೆಣ್ಣೆ, ನೀನು ನೋಡಿ ಅವನೊಂದಿಗೆ ನನ್ನ ಮನೆಯಿಂದ ಆಚೆ. ಇಲ್ಲ ರೀ, ಯಾವಾಗ ನಿಮ್ಮ ಚಿರದಾಸಿ ಆಗಿರುವಳು ನಾನು. ನಿಮ್ಮ ಪಾದ ಬಿಟ್ಟು ನಾನು ಹೋಗೋದಿಲ್ಲ ಸ್ವಾಮಿ. ಅಕ್ಕ, ಸತ್ಯ ಶಿರುಮಣಿಯಾದ ನೀನು ಇನ್ನು ಮೇಲೆ ಇಂಥ ನೀತಿನ ಚರಣದ ಆಸೆಯಾಗಿ ಬಾಳಬೇಡ. ಹೆಸರಿಗಷ್ಟೇ ಇವನ ನಿನ್ನ ಗಂಡನಾಗಿ ತಾಳೆ ಕಟ್ಟಿದ ನಿನ್ನೆದುರಿಗೆ ಇಂಥ ಬಂಡ ಸೂಳ್ಯರ ಕೈ ಹಿಡಿದು ನಿನ್ನ ಪರಿವರ್ತನೆಗೆ ಅಪಕೀರ್ತಿ ತರುತ್ತಿದ್ದಾನಮ್ಮ. ಬಾಕ, ಈ ನೀಚನ ಮನೆಯಿಂದ ಹೊರ ಹೋಗೋಣ ನಾವು. ಅಮ್ಮ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಬಂದು ತಾಳೆ ಕಟ್ಟಿದ ಗಂಡನೇ ನಿನ್ನ ಪಾಲಿನ ದೇವರು. ಈ ಹೆಣ್ಣು ಪತಿ ಸೇವೆ ಮಾಡದೆ 108 ವ್ರತಗಳು ಮಾಡಿದ್ರು ಏನು ಫಲ ತಮ್ಮ. ಕೊರಳಿಗೆ ತಾಳೆ ಕಟ್ಟಿದ ಗಂಡನ ಮನೆ ಹೆಣ್ಣಿಗೆ ಶ್ರೇಷ್ಠವಾದದ್ದು. ತಾಳಿ ಕಟ್ಟಿದ ಗಂಡ ಕುರುಡನಾಗ್ಲಿ ಕುಂಟನಾಗ್ಲಿ ಅವನ ಪಾಲಿಗೆ ಅವನೇ ದೇವ್ರು. ಇಂತ ಎಷ್ಟೋ ಹೆಂಗಸರನ್ನು ಪ್ರೀತಿಸಿ ಮನೇಲಿ ಇಟ್ಕೊಂಡ್ರು ಕೂಡ ನನ್ನ ಗಂಡ ನನಗೆ ಗಂಡನಾಗೆ ಇರ್ತಾನೆ ವಿನಃ ಮಿಂಡನಾಗೋದಿಲ್ಲ ಕಣೋ, ಮಿಂಡನಾಗೋದಿಲ್ಲ. ಅಕ್ಕ ಎನ್ನುವ ಶಕ್ತಿ ನಿನ್ನಲ್ಲಿ ಕದ್ಕೊಂಡು ಬಿಟ್ಟಿದೀಯ. ಯಾಕಂದ್ರೆ ಗಂಡನ ಮನೆ ಬಿಟ್ಟು ಬಾಳುವ ಹೆಣ್ಣು ಅವಳು ಹೆಣ್ಣಾಗಲ್ಲ ಕಣೋ, ನನ್ನ ದೃಷ್ಟಿ ಹೆಣ್ಣು. ನೋಡು, ನೀನೊಬ್ಬ ನನ್ನ ತಮ್ಮ ಅಂದಾಗ ಗಂಡನ ಮನೆ ಬಿಟ್ಟು ಬಾಳು ಅಂತ ಹೇಳ್ತಾ ಇದೆಯಲ್ಲ, ಇನ್ನು ಮುಂದೆ ನೀನ ತಮ್ಮನೂ ಅಲ್ಲ, ನೀನವರ ಆಳಿಯನೂ ಅಲ್ಲ. ಎಂತ ಪರಮ ಪತಿರತೆ ಸೇವಕಲ್ಲಮ್ಮ ನೀನು. ಈ ನಿನ್ನ ನುಡಿಯನ್ನು ಕೇಳಿ ಈ ನಾಡಿನ ಗರಿತರು ಅಡಿಗಡಿಗೆ ಪಾಲಿಸರಮ್ಮ. ಈ ನಿನ್ನ ನುಡಿಯನ್ನು ನಿನ್ನಂತ ನಿರ್ಭಾಗ್ಯ ಅಕ್ಕನನ್ನು ಕಳೆದುಕೊಂಡು ನಾನು ಮಹಾಪಾಪಿ ಅಕ್ಕ, ನಾನು ಮಹಾಪಾಪಿ. ಬರುವೆ ಅಕ್ಕ, ಬರುವೆ ಮಾಮ, ಬರುವೆ. ಬಿರುಗಾಳಿಯೇ ಬೀಸಿದೆ, ಸಂತೋಷವ ಶಾಂತಿಯಲ್ಲಿದೆ ಬಿರುಗಾಳಿಯೇ ಬೀಸಿದೆ. ಮಾಮ ಅಂತೂ ಇಂತೂ ಹಾಳಾದ ಪೀಡೆ ಮನೆಯಿಂದ ತೊಲಗಿ ಹೋಯ್ತು. ನೀನು ಯಾವತ್ತು ಸುಖ ಇರಬೇಕು ಅನ್ನೋದೇ ನನ್ನ ಆಸೆ. ಅಯ್ಯೋ ನನ್ನ ಬಂಗಾರ, ನನ್ನ ಗುಂಡ, ನನ್ನ ರಾಜ. ತೆಗೆದುಕೋ 10,000 ಹಣವನ್ನು. ಇದು ಏನ್ರಿ ನೀವು? ಅಲ್ಲ ರೀ, ಇಡೀ ಆಸ್ತಿನ ನನ್ನ ಹೆಸರಿಗೆ ಬರೆದು ಕೊಟ್ಟು, ಅದು ಅಲ್ಲದೆ 10,000 ಕೊಟ್ಟು ಪ್ರವಾಸಕ್ಕೆ ಹೋಗು ಅಂತ ಹೇಳ್ತಿದ್ದೀರಲ್ರಿ. ನಿಮ್ಮಂತ ಗಂಡನ ಪಡಿಬೇಕಾದ್ರೆ ನಾನು 7 ಜನ್ಮ ಪುಣ್ಯ ಮಾಡಿ ಬಂದಿರ್ಬೇಕ್ರಿ. ನಾನು ಕೇಳಿದೆ ಇಷ್ಟೊಂದು ಹಣ ಕೊಡ್ತಿದ್ದೀರ ಅಂದಮೇಲೆ ನೀವೇ ನನ್ನ ಪಾಲಿನ ದೇವರು. ಸಂತೋಷ ಸಮಯದಲ್ಲಿ ನಿಮ್ಗೋಸ್ಕರ ಹಾಡನ್ನಾದ್ರೂ ಹಾಡಿ. ಇಷ್ಟೊಂದು ಮುಗ್ಧ ಸ್ವಭಾವದ ಕವಿ ಕಾಳಿದಾಸನ ನನ್ನ ಶಕುಂತಲೆ, ನನ್ನ ಶಕುಂತಲೆ, ನನ್ನ ಶಕುಂತಲೆ.
ಶಕುಂತಲೆ ಓ ನನ್ನ ಶಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ Proposes, but God disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ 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 ಬನ್ರಿ, ಇದೇ ಖುಷಿಯಾಗಿ ನಿಮ್ಗೆ ಬಿಸಿ ಬಿಸಿಯಾದ ಅಡುಗೆ ಮಾಡ್ತೀನಿ, ಏನಾದ್ರೂ ಸಿಹಿ ಮಾಡ್ತೀನಿ, ತಿಂದು ಹೊಟ್ಟುಂಬತ್ತೀನಿ ರಾಮಕೊಂಡಡೆ ಹನುಮಂತನ ರಾಮಕೊಂಡಡಿ ಹನುಮಂತನ ಘೋಷ ಹೇಳತೀನಿ ಕೇಳಲೆ ಬಾಳ ಇಂದು ಆಗಿದೆ ಹೇಳತೀವಿ ಮುಂದು ಆಗುದು ಹೇಳತೀವಿ ರಾಮಕೊಂಡಡು ಹನುಮಂತನ ಘೋಷ ಹೇಳತೀನಿ ಕೇಳಲೆ ಬುಡ ಅಂತೈತಿ ಬುಡ ಮೇಲಾಗೈತಿ ಜನ ನಡಗಿದ್ರ ನಿನ್ನ ನಗತೈತಿ ಲೇ ಬುಡ್ಬುಡ್ಕೆ ನನ್ನ ಯಾಕೆ ವೇಷ ಹಾಕೊಂಡು ಇಲ್ಲಿ ಕರ್ಕೊಂಬಂದಿಲೇಪ್ಪ ನಿನ್ನ ಪ್ರಾಣ ಉಳ್ಸಾಕ್ ತಂದನಿ. ಯಾಕಂದ್ರ ಕುಡಿಯಾಕ ನೀರು ಇಲ್ದ ಬರಗಾಲದ ಬೋರ್ ಪೇಲ ಸರಿಯಾಗಿ ನೀರು ಬಿಡವಲ್ ಮಂಜ ಅಂತೇಳಿ ಈ ಊರ್ ಜನ ನನ್ನ ಲಾಟಿ ಹಿಡಿದು ಬಡಿಯಾಕ ಓಡಿ ಬಂದ್ರು. ಅದಕ್ಕೆ ನಿನ್ನ ಕರ್ಕೊಂಡು ಬದ್ಲಿ ಮುಖ ಮಾಡಿ ಕರ್ಕೊಂಡು ಓಡಿ ಬಂದೇನಿ. ಏಸಿ ಪಾಪ ಸನ್ಯಾಸಿಗೆ ಸನ್ಯಾಸಿ ಪಾಪ ಸೌರಿಗೆ ಅಂದಂಗೆ ನಿನ್ನ ಪಾಪ ತಂದು ನನಗೆ ಹಾಕಿದೆ ಲೇಪ. ನಾ ಪಗಾರ ಇಲ್ಲದ ಪಂಚಾಯತಿ ಬಿಟ್ಟು ಲಗಾಮ್ ಇಲ್ಲದ ಕಂಠ ಹಿಡ್ಕೊಂಡ ಆ ಸಸಿ ಕೈ ಹಿಡಿಬೇಕಂತ ಮಾಡಿದ್ದೆ. ಹಿಂಗ್ಯಾಕೆ ನಿನಗ್ಯಾಕೆ ಎದರ್ಕ್ಲಿ? ಮೊದಲು ಕ್ವಾರ್ಟರ್ ಹಾಕು. ಆ ಮಮಕಾರ ತುಂಬಿದ ಹುಡುಗಿ ಇಲ್ಲಿಗೆ ಬರ್ತಾಳ. ಮುತ್ತು ಲೇಪ ಕ್ವಾಟ್ರ ಲಾಟಿ ಹಿಡ್ಕೊಂಡು ಹುಡುಗಿ ತಗ ಬರಕತ್ತಾಳ. ಮಾಡೋಣಕಿಗೆ ಮೋಡಿ ಬಿಡು ಅಂತೈತಿ ಗುಡ ಮೇಲೆ ಹಾಕೈತಿ. ರಾಮಕೊಂಡಡು ಹನುಮಂತನ ಘೋಷ ಹೇಳತೀನಿ ಕೇಳಲೆ ಮುಂದು ಆಗಿದೆ ಹೇಳತೀವಿ ಮುಂದು ಆಗುದು ಹೇಳ. ಏನಪ್ಪ ಪಣಕಾದ ಪಂಡಿತ್ರ ಊರನ್ ಹಕ್ಕಿಕತ್ತು ಊರ್ ಹರದಾರಿ ಮ್ಯಾಗ ಸರ್ದಾರ ಬರ್ತಾನ. ಮರ ಹಿಡಿದ ನಾರಿ ನಾಚುವಳು ಮರ ಹಿಡಿದ ನಾರಿ ನಾಚುವಳು ಮನ ತುಂಬಿದವನ ನೋಡಿ ಮೆಚ್ಚುವಳು. ಉಚ್ಚರ ಊರಾಗ ಉಚ್ಚೆದ್ದ ಕುಣಿಬೇಡ ನೆಚ್ಚಿದ ನಿನ್ನ ರಾಜ ಬಂದಾನ. ನೆಚ್ಚಿದ ನಿನ್ನ ರಾಜ ಬಂದಾನ ಇಲ್ಲಿ ರಾಣಿ ಕಚ್ಚಿಯ ನೋಡಿ ಅಳಬೇಡ. ಊರಾಗ ಬೋರಿಲ್ಲ ಮನಿಯಾಗ ನೀರಿಲ್ಲ ಹಠ ಬಿದ್ದು ಓಡಿ ಬಂದು ಇಲ್ಲಿ ಹುಡುಗಿ ಸೈತಿಲ್ಲ. ಇದೇನಪ್ಪ ಇದೇನು ಊರನ್ ಹಕ್ಕಿಕತ್ತೋ ಇಲ್ಲ ಹಂತಿ ಪದನೋ? ಅಂತೀಯ ಪದವೆಂದು ನೀ ಚಿಂತೆಯ ಮೇಡ ನಿನ್ನ ಸಿಂತಿ ತಿಳಿದೈತಿ ರಾಜಾಗ ನಿನ್ನ ಶಾಂತಿ ತಿಳಿದೈತಿ ರಾಜಾಗ ಇಲ್ಲಿ ರಾಣಿ ನಿನ್ನ ಶಾಂತಿ ತಿಳಿದೈತಿ ರಾಣಿ ಕೈ ಹಿಡಿದು ನಿನ್ನ ನೋಡ್ಕೊಂತ ಬಂದಾನೆ ಇಲ್ಲಿ. ನೀ ಬಂದಿರುವುದು ಎಲ್ಲ ನಮಗ ಗೊತ್ತು. ನಿಮ್ಮ ಊರಿಗೆ ಬಂದಿರುವುದು ನೀರಿನ ಆಪತ್ತು. ನೀ ಹೊಳಿದಾರಿಗೆ ಬಂದಿರುವುದು ಬೇಸತ್ತು. ಅಲ್ಲಿ ಎರಡು ಹುಡುಗರು ನಿನ್ನ ಮಾಡಿರುವುದು ಮಸಲತ್ತು. ನೀವು ಹೇಳ
ಹೇಳೋದೆಲ್ಲ ಕರೆ ಎಲ್ಲ ಚರ್ಚೆ ಎಲ್ಲ ನನಗ ಗೊತ್ತು. ನೀವೆಲ್ಲ ಹೇಳೋದ ಕರೆ ಐತಿ. ಆದ್ರ ಹುಡುಗರು ಯಾರಂತ ಗೊತ್ತೇನ್ರಿ ನಿಮಗ? ಗೊತ್ತಮ್ಮ ಗೊತ್ತು. ಸಂಜಾ ಮಂಜಾ ಅಂತ ಅವ್ರ ಹೆಸರು. ಅವ್ರದ್ದು ನಳ ಮೂಡ್ದ ನೀರಿನ ಕೆಸರು. ಅವ್ರು ಇಟ್ಟಿರೋರು ನಿನ್ನ ಮೇಲೆ ಹೆಸರು. ಏನಮ್ಮ ನಿನ್ನ ಹೆಸರು? ಶಶಿ ಅಂತ ನನ್ನ ಹೆಸರು. ಮಾಡಕ ಬಂದಿನಿ ಅವ್ರ ಮೈ ಬಿಸಿ. ಈ ಹೆಸರು ಕೇಳಿ ಆತು ನನಗ ಖುಷಿ. ಅವಳು ನಡ ಹೊಳಿಸಿ ಮುಂದಕ್ಕೆ ಹೊಕ್ಕತಿ, ಅವ್ರ ಮೈ ಬಿಸಿ. ಬ್ಯಾಡ್ರಿಪ್ಪ ಬೇಡ ನನಗ. ಯಾ ಲಗ್ನನ ಬ್ಯಾಡ್ರಿಪ್ಪ ಬೇಡ ನನಗ. ಬ್ಯಾಡ ಅಂದ್ರು ಅದು ಇಲ್ಲಮ್ಮ. ನಿನ್ನ ಭವಿಷ್ಯದ ಮಂಜೆ ಅದಾನ, ಖರೆ ಹೇಳು. ನನ್ನ ಪ್ರೀತಿಯ ಸಂಜನ್ ಮ್ಯಾಗ ಐತ್ ನೋಡ್ರಿ. ಛೇ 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 ಹುಚ್ಚಮ್ಮ, ಅವ ಪಗಾರ ಇಲ್ಲದ ಪಂಚಾಯತ್ ಬಿಟ್ಟು ಲಗಾಮಿಲ್ಲದ ಕುದುರೆ ಬೆನ್ನ ಹತ್ತಿ ಏಡ್ಸ್ ರೋಗ ಹಚ್ಕೊಂಡ ಕೈಲಾಸದಾಗ ಯಮನರಾಜನ ಬಾಗ್ಲ ಕಾಯಕತ್ತಾನ. ಅಯ್ಯೋ ನನ್ನ ರಾಜ್ಯ, ನಾನು ಹೆಂಗ್ ಮಾಡ್ಲಿ ಅಂತೀನಿ. ಅಳಬೇಡಮ್ಮ ಅಳಬೇಡ. ಹುಲಿ ಅಂತ ಮಂಜಾನ ಕೈ ಹಿಡಿದು ನೀ ಹಂಚಿದಂಗ ಬಾಳು. ಆಯ್ತ್ರಿ, ನೀವು ಹೇಳ್ದಂಗ ಮಂಜನ ಮದುವೆ ಆಗ್ತೀನಿ ನಾನು. ಬೇಡಮ್ಮ ಬೇಡ. ಆ ಮಂಜಾ ಸುಳ್ಳು ಹೇಳ್ತಾನ. ಗಂಜಿ ಗಟ್ಟಿ ಇರದ ಸಾಯಿಬೇಡ. ಯಾಕ್ರಿ ಬಿಡ್ಬಿಡ್ಕೇರ? ನೀವ್ ಯಾಕೆ ಹಿಂಗ ಅನ್ನಕತ್ತೀರಿ? ಹೌದಮ್ಮ ಹೌದು. ಊರು ಜನ ಬೇಡ ಅಂದ್ರು ನೀರು ಬಿಟ್ಟು ಹೊರಗೆ ಹಾಕಿ ಹಂಗಾಮಿ ಹುಡುಗಿಯಾರ ಕೂಡ ಬೆನ್ನ ಹತ್ತಿ ಲಿಂಗದ ಸೌಂದರ್ಯನ ಕಳ್ಕೊಂಡನವ. ಲಿಂಗದ ಸೌಂದರ್ಯನ ಕಳ್ಕೊಂಡು ತೆಳ್ಳನ ಸೀರೆ ಊಟ ಬದಾಮಿ ಬಲಸಂಕ್ರಿ ರೊಟ್ಟಿ ಮಾರಕ್ ಹೊಂಟಾನ. ಅಯ್ಯಯ್ಯೋ, ಏನಾತ್ರಿ ನನ್ನ ಗತಿ ಅಂತೀನಿ. ನಾನು ಹೆಂಗ್ ಮಾಡ್ಲಿ ಈಗ ಅಂತೀನಿ. ಶಶಿ ಅಮ್ಮ, ಅವ ಅದನ್ನ ಸುಳ್ಳು ಹೇಳ್ತಾನ. ಆ ಮಂಜೆ ಹಂಗಿಲ್ಲ. ಸಸಿಯಮ್ಮ ಅವ್ ಸುಳ್ಳು ಹೇಳ್ತಾನ. ಆ ಸಂಜೆ ಹಂಗಿಲ್ಲ. ಅಯ್ಯಯ್ಯೋ, ಈ ಮಕ್ಕಳು ಬಿಡ್ಬಿಡ್ಕಿರಲ್ಲ. ಇವ್ರಿಗಂತ ಮಾಡೋಣ ಮತ್ತೆ. ಸಂಜೆ ಮಂಜ ಯಾಕ ಮುರಿತ ನಿಮ್ಮ ಸೊಂಟ? ತೆಗ್ದಿರ್ಲಿ ಊರನ ಕರೆಂಟ್. ಅದು ಇವ ಮಾಡಿರೋದು ಎಲ್ಲ. ಇದೊಂದ್ಸಲ ನನ್ನ ನಿನ್ನ ಸೀರೆ ಒಳಗೆ ಹಾಕೊಂಡು ಕ್ಷಮ ಮಾಡಿ ಬಿಡು. ಅಲ್ಲ ಯಾಕೆ ಹಾಕಿರ್ಲ ಈ ವೇಷ ಅಂತೀನಿ. ಕೃಷ್ಣ ಅನೇಕ ಅವತಾರ ತಾಳಿ ರಾಧಾ ರುಕ್ಮಿಣಿ ಹೊಲಸ್ಕೊಂಡಂಗ ನಾವು ನಿನ್ನ ಹೊಲಸಾಕಿ ವೇಷ ಹಾಕೇವಿ. ಹಂಗಾದ್ರ ನಾ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ? ಮತ್ತ ಅದು ಯಾವ್ದು ಹೇಳ? ಒಂದ್ ಯಾಕೆ ಹತ್ತು ಹೇಳ. 10 ತಲೆ ಉಂಟು ರಾವಣ ಅಲ್ಲ, ಹಸಿರು ಬಣ್ಣ ಉಂಟು ಕೃಷ್ಣನಲ್ಲ, ತಲೆ ಮೇಲೆ ಕಿರೀಟ ಉಂಟು ರಾಜನಲ್ಲ. ಏನದು? ಅದು ಅದು ಕೋಳಿ. ಕೋಳಿ ಅಲ್ಲ ಲೇಪ. ಅದ ಹಸಿರು ಬಣ್ಣ ಅಂಗದ ಪಕ್ಷಿ ಅದ. ಅಲ್ಲಲ್ಲ ಸೋತ್ರ. ಸೋತಿವಳಿ ಹೇಳ್ಬೇಡ ಮತ್ತೆ. ಇದ್ರ ಉತ್ತರ ಹೀರಿಕಾಯಿ. ಅಲ್ಲ ನಿನ್ನ ಹೀರೆಕಾಯಿ. ನಿನ್ನ ದುಬ್ಬ ನೋಡಿದ್ರ 10 ಗಿರಿ ಕೆತ್ತಿ ನಿನ್ನ ಬಣ್ಣ ಬಯಲು ಮಾಡಿ ನಿನ್ನ ಜುಟ್ಟು ಕೊಯ್ತಿದ್ದೆ. ಹಂಗಾದ್ರೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೀರ? ಹೇಳ. ಬಜದಿಂದ ತಗೊಂಬರ್ತಾರ, ಅಡಿಗೆ ಮನಿ ಮುಂದೆ ಕುಂತ ಅಳ್ತಾರ. ಏನದು? ಹಸೆಕಾಯಿ ಅಲ್ಲನ? ಅಲ್ಲದ. ಹಸೆಕಾಯಿ ಅಲ್ಲಿ ಅದ. ಸೂರ್ಯಕಾಯಿ ಅದ. ಇದು ಅಲ್ಲ. ನಾ ಹೇಳ್ತೇನೆ ಕೇಳ್ರಿ. ಇದ್ರ ಉತ್ತರ ಉಳ್ಳಾಗಡ್ಡಿ. ಅಲ್ಲ ಉಳ್ಳಾಗಡ್ಡಿ. ಹರಿದೆಲ್ಲ ನಮ್ಮ ಚಡ್ಡಿ ಹಾಡುತ್ತ ಬಾರೇ ನನ್ನ ಗಿಡ್ಡಿ. ಯಪ್ಪ ಮಾಡ್ಬೇಡ್ರಿ ನಂಗ ಅಡ್ಡಿ. ನಿಮ್ಮ ಊರಾಗ ಎಲ್ಲೆಲ್ಲ ಇಲ್ಲಿ ಬಣ್ವಿ ದಡ್ಡಿ. ಕೊರಿ ಕಂಬಳಿ ಕಂಬಳಿ ಗುಡು ಕಣಿ ಹಾಸ ಮಾರು ತಾಯ ಹಾಸ
ಕೆಡಸಿತು ಹುಡುಗಿಯ ಹಾಕುವ ಕಾಲ ಕೋರಿ ಬಂದೈತಿ ಕಂಬಳಿ ಗುರುಕನೆ ಹಾಸ ಆಡೋಣ ತಾಯ ಪಾಸ ಲಾ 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 ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸುವ ಭಾಗ್ಯ ಹುಡುಗನ ರಾಣಿಯಾಗುವ